ಇದುವರೆಗೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ವಿಡಿಯೋಗೆ ಒಂದು ಲೈಕನ್ನು ಕೊಡಿ ಬಸುರಿ ಅತ್ತಿಗೆ ನನ್ನ ಹತ್ತಿರವೇ ಅವಳ ತುಲ್ಲಿನ ಕೂದಲು ಬೋಳಿಸಿಕೊಂಡು ತೂತನ್ನು ನೆಕ್ಕಿಸಿಕೊಂಡು ನನ್ನ ಸಾಮಾನನ್ನು ಚೀಪಿ ಪಿಂಕು ತೂತಿನೊಳಗೆ ಹಾಕಿ ಹೊಡೆಸಿಕೊಂಡು ನನಗೆ ಸುಖ ಕೊಟ್ಟಳು ನಾನು ನಿಮ್ಮೆಲ್ಲರ ನೆಚ್ಚಿನ ಮುರುಳಿ ನನಗೆ ಮದುವೆ ಮಾಡಿಕೊಳ್ಳುವ ವಯಸ್ಸಾಗಿದೆ ಆದರೆ ಹಣದ ತೊಂದರೆಯಿಂದಾಗಿ ಸುಮ್ಮನಿದ್ದೆ ನಮ್ಮ ಮನೆಯಲ್ಲಿ ನಾನು ಅತ್ತಿಗೆ ಮತ್ತು ಅಣ್ಣ ಮಾತ್ರ ಇರುವುದು ಅಪ್ಪ ಅಮ್ಮ ಇಬ್ಬರು ತೀರಿ ಹೋಗಿದ್ದಾರೆ ಅವತ್ತು ನಾನು ಕೆಲಸಕ್ಕೆ ರಜೆ ಮಾಡಿದ್ದೆ ಕಾರಣ ನನ್ನ ಅಣ್ಣ ಒಂದು ಮುಖ್ಯವಾದ ಕೆಲಸಕ್ಕೆ ಬೆಂಗಳೂರಿಗೆ ಹೋಗಿ ಬರಬೇಕಾಯಿತು ಅತ್ತಿಗೆ ಈಗ ಎಂಟು ತಿಂಗಳ ಬಸುರಿ ಮನೆಯಲ್ಲಿ ಬೇರೆ ಯಾರೂ ಇಲ್ಲದ ಕಾರಣ ನನ್ನ ಹತ್ತಿರ ಎರಡು ದಿನ ರಜೆ ಮಾಡಿ ಅತ್ತಿಗೆಯನ್ನು ನೋಡಿ ಹೇಳಿದ್ದ ಅಣ್ಣ ಹೋಗಿದ್ದು ಬೆಳಿಗ್ಗೆ ನಾನು ಸಂಜೆ ಲ್ಯಾಪ್ಟಾಪ್ ಹಿಡಿದು ಕೆಲಸ ಮಾಡುತ್ತಿದ್ದೆ ಅತ್ತಿಗೆ ಸ್ನಾನಕ್ಕೆ ಹೋಗಿದ್ದಳು ಅಂದ ಹಾಗೆ ಅವಳ ಹಿತ್ರ ಆಗ ಬಾತ್ರೂಮಿನಲ್ಲಿ ಏನೋ ಬಿದ್ದ ಶಬ್ದ ಕೇಳಿಸಿತು ನಾನು ಅತ್ತಿಗೆ ಬಿದ್ದದ್ದು ಅಂತ ಓಡಿ ಹೋದೆ ಬಾತ್ರೂಮ್ ಬಾಗಿಲು ಹಾಕಿದ್ದಳು ಹೋದವನೇ ಅತ್ತಿಗೆ ಅತ್ತಿಗೆ ಏನಾಯಿತು ಕೇಳಿದೆ ಏನಿಲ್ಲ ಕಣು ಸ್ವಲ್ಪ ಜಾರಿತ್ತು ಅಂದಳು ಅಯ್ಯೋ ಬಾಗಿಲು ತೆಗೀರಿ ಏನಾಗಿದೆ ನೋಡಬೇಕು ಅಂದೆ ಏನಾಗಿಲ್ಲ ಕಣು ಅಂದಳು ಅತ್ತಿಗೆ ನಿಜ ಹೇಳಿ ಅಂದೆ ಆಗ ಅವಳು ಬಾಗಿಲು ತೆಗೆದು ಎಣಕ್ಕೆ ಮುರುಳಿ ಡಾಕ್ಟರ್ ಶೇವ್ ಮಾಡಲು ಹೇಳಿದ್ದಾರೆ ಹೊಟ್ಟೆ ದೊಡ್ಡದಾಗಿದೆ ಅಲ್ವಾ ಮಾಡಲು ಕಷ್ಟ ಆಗುತ್ತಿದೆ ಕಣು ಸ್ವಲ್ಪ ಸಹಾಯ ಮಾಡು ಅಂದಳು ಅತ್ತಿಗೆ ನಾನಾ ನಾನು ಏನು ಸಹಾಯ ಮಾಡಲು ಸಾಧ್ಯ ಕೇಳಿದೆ ನೀನೇ ತೆಗೆಯೋ ನನಗೆ ತುಂಬ ಕಷ್ಟ ಆಗುತ್ತಿದೆ ಅಂದಳು ಅವಳ ಕಷ್ಟ ನೋಡಿ ನನಗೆ ಇಲ್ಲ ಅಂತ ಹೇಳಲು ಸಾಧ್ಯವಾಗಲಿಲ್ಲ ಆಮೇಲೆ ಸರಿ ಅತ್ತಿಗೆ ಅಂದೆ ಅವಳು ಬಾ ಅಂತ ಹೇಳಿದಳು ನಾನು ಬಾತ್ರೂಮ್ ಒಳಗೆ ಹೋಗಿ ಅತ್ತಿಗೆಯನ್ನು ನೋಡಿ ನನ್ನ ಮೈ ಜುಮ್ಮಂತು ಅವಳ ಮೈ ಮೇಲೆ ಒಂದು ತುಂಡು ಬಟ್ಟೆ ಇಲ್ಲದೆ ಬೆತ್ತಲಾಗಿದ್ದಳು ಅಬ್ಬಬ್ಬ ಕಲ್ಲಂಗಡಿ ಹಣ್ಣಿನಂತಿರುವ ಮಲೆ ನೋಡಿ ನನ್ನ ಸಾಮಾನಿನಲ್ಲಿ ಬೆವರು ಕಿತ್ತು ಬಂದು ಜಡ್ಡಿ ಒಳಗೆ ಉಬ್ಬಿಕೊಂಡಿತ್ತು ಅವಳು ಸಾಮಾನಿನ ತುಂಬ ನೊರೆ ಮಾಡಿಕೊಂಡಿದ್ದಳು ಹಾಗಾಗಿ ತೂತು ನನಗೆ ಕಾಣಲಿಲ್ಲ ಅತ್ತಿಗೆ ಬಟ್ಟೆ ಮುಚ್ಚಿಕೊಳ್ಳೋದಿಲ್ಲವ ಕೇಳಿದೆ ನೀನು ನನ್ನ ಮೈದನ ಕಣು ನೀನು ನನ್ನ ಸಾಮಾನು ಮಲೆ ನೋಡಿದರೆ ನನಗೆ ನಾಚಿಕೆ ಆಗಲ್ಲ ತಗೋ ಶೇವ್ ಮಾಡು ಅಂದು ಅವಳು ಹಿಡಿದುಕೊಂಡಿದ್ದ ಬ್ಲೇಡ್ ಕೊಟ್ಟಳು ನಾನು ಕೆಳಗೆ ಕುಳಿತೆ ಅತ್ತಿಗೆ ಒಂದು ಕಾಲನ್ನು ಪಕ್ಕದಲ್ಲಿ ನೀರು ತುಂಬಿದ್ದ ಬಕೆಟ್ ಮೇಲೆ ಇಟ್ಟು ಅಗಲ ಮಾಡಿದಳು ಅತ್ತಿಗೆ ಸುಂದರವಾದ ಬೆಳ್ಳಗಿನ ದೇಹ ನೋಡುತ್ತಾ ನಾನು ಕಳೆದೇ ಹೋಗಿದ್ದೆ ಆಗ ಅವಳು ಮುರಳಿ ಏನೋ ನನ್ನನ್ನು ಹಾಗೆ ನೋಡುತ್ತಿದ್ದೀಯಾ ಶೇವ್ ಮಾಡು ಅಂದಳು ಅತ್ತಿಗೆಯ ಮಾತಿಗೆ ನಾನು ತಬ್ಬಿಬ್ಬಾಗಿ ಸರಿ ಎಂದು ಒಂದು ಕೈಯನ್ನು ಅವಳ ರೋಮವಿಲ್ಲದ ನಯವಾದ ಬಿಳಿ ತೊಡೆಯ ಮೇಲೆ ಇಟ್ಟೆ ಅಬ್ಬಾ ನನ್ನ ಎದೆ ಡಬಾ ಡಬಾ ಅಂತ ಹೊಡೆದುಕೊಳ್ಳಲು ಶುರುವಾಯಿತು ಕೈನಲ್ಲಿ ಹಿಡಿದ ಬ್ಲೇಡನ್ನು ಅವಳ ಉಪ್ಪಿದ ಸಾಮಾನಿನ ಮೇಲಿಟ್ಟು ಮೆಲ್ಲಗೆ ಎಳೆಯಲು ಶುರು ಮಾಡಿದೆ ಎಳೆಯುತ್ತಾ ಎಳೆಯುತ್ತಾ ಕೆಳಗೆ ಹೋದಾಗ ಅವಳ ತೋತು ಕಾಣಿಸಿತು ಆಗ ಅವಳು ಮುರಳಿ ಕಷ್ಟ ಆದರೆ ತೋತಿನ ತುಟಿ ಬೆರಳಿನಿಂದ ಬಿಡಿಸಿ ತೆಗೆಯಂದಳು ಅತ್ತಿಗೆ ಮಾತಿಗೆ ತಲೆ ಆಡಿಸಿ ತೊಡೆ ಮೇಲೆ ಇಟ್ಟಿದ್ದ ಕೈ ತೆಗೆದು ಹೆಬ್ಬೆರಳು ಮತ್ತು ತೋರು ಬೆರಳಿನ ಮೂಲಕ ತುಟಿಯನ್ನು ಬಿಡಿಸಿದೆ ಆಹಾ ಅತ್ತಿಗೆ ತೋತಿನ ಒಳಭಾಗ ನೋಡಿ ನನ್ನ ಬಾಯಲ್ಲಿ ನೀರೇ ಬಂತು ಪಿಂಕ್ ಪಿಂಕ್ ಆದ ಸಾಮಾನು ನೋಡುತ್ತಾ ನಾಲಿಗೆ ಹಾಕಿ ಚೆನ್ನಾಗಿ ನೆಕ್ಕಬೇಕು ಅಂತ ಆಸೆ ಆಯಿತು ಮುರಳಿ ಬೇಕ ಮಾಡು ಅಂದಳು ಆದರೆ ನಾನು ಇಂತಹ ಅವಕಾಶ ಮತ್ತೆ ಸಿಗಲ್ಲ ಅಂತ ಮಲ್ಲಗೆ ಕೂದಲನ್ನು ಬೋಳಿಸಿ ಸ್ವಚ್ಛ ಮಾಡಿದೆ ಮುರಳಿ ನೀರು ಹಾಕಿ ಸ್ವಚ್ಛ ಮಾಡು ನೊರೆ ಹಾಗೆ ಇದೆ ನೋಡು ಅಂದಳು ನಾನು ಇಷ್ಟಪಟ್ಟ ಹುಡುಗಿಯ ಸಾಮಾನು ಸಹ ಅತ್ತಿಗೆ ಸಾಮಾನಿನಂತೆ ಅಂದವಾಗಿ ಇಲ್ಲ ಆಮೇಲೆ ನೀರು ಹಾಕಿ ತೊಳೆಯುವಾಗ ತೂತಿನೊಳಗೆ ನೊರೆ ಹೋಗಿದೆ ಅನಿಸುತ್ತೆ ಉರಿದ ಕಣು ಸ್ವಲ್ಪ ಬೆರಳು ಹಾಕಿ ತೆಗೆಯೋ ಅಂದಳು ನನ್ನ ಸಾಮಾನು ಆಗಲೇ ನಿಗುರಿ ಸಲಾಕಿಯಂತಾಗಿತ್ತು ಅತ್ತಿಗೆಯ ಮಾತಿಗೆ ಇನ್ನೂ ಗಟ್ಟಿಯಾಯಿತು ನಂತರ ಅವಳ ಸಾಮಾನಿನ ಮೇಲೆ ನೀರು ಹಾಕುತ್ತಾ ಮದ್ಯ ಬೆರಳನ್ನು ಅವಳ ಪಿಂಕು ತೂತಿನೊಳಗೆ ನುಗ್ಗಿಸಿಬಿಟ್ಟೆ ಅಬ್ಬಬ್ಬ ಆಗ ನನ್ನ ಗೋಟದ ನರ ಎದ್ದು ಬಿಟ್ಟಿತು ಅತ್ತಿಗೆ ಆ ಅಂತ ಹಿತವಾಗಿ ಕೂಗಿದಳು ಇಷ್ಟು ಹೇಳಿದವಳು ನನ್ನ ನೆಗುರಿದ ಸಾಮಾನು ನುಗ್ಗಿಸಿದರೆ ಏನೂ ಹೇಳಲ್ಲ ಅಂತ ಅವಳೆದುರೆ ನಿಂತು ಚಡ್ಡೆ ಕಳಚಿಬಿಟ್ಟೆ ನರೆಯದ್ದ ಸಾಮಾನು ಅತ್ತಿಗೆ ತೋತನ್ನು ಸೀಳಲು ಸಿದ್ಧವಾಗಿತ್ತು ನನ್ನ ಸಾಮಾನು ನೋಡಿ ಅವಳು ದೊಡ್ಡದಾಗಿ ಬಾಯಿ ಕಳೆದಳು ಏನು ಈಗ ಆಸೆ ಆಯಿತಾ ಕೇಳಿದಳು ಅದು ಅತ್ತಿಗೆ ಅಂದೆ ನನ್ನ ತೋತು ರಸ ಬಿಟ್ಟಿಲ್ಲ ಅನಿಸುತ್ತೆ ಸ್ವಲ್ಪ ನೆಕ್ಕು ಅಂದಳು ನಾನು ಮತ್ತೆ ಕುಳಿತು ತೋತಿಗೆ ಬಾಯಿ ಹಾಕಿ ತುಟಿಯನ್ನು ಹಿತವಾಗಿ ನೋವಾಗದಂತೆ ಕಚ್ಚುತ್ತಾ ಎಳೆದೆ ಅತ್ತಿಗೆ ಆ ಮೆತ್ತಗೆ ಅಂತ ಮುಲುಗಿ ಅವಳೇ ತುಟಿಯನ್ನು ಬಿಡಿಸಿ ಒಳಗಿನ ಪಿಂಕು ಬಣ್ಣದ ಮಾಂಸಕ್ಕೆ ನಾಲಿಗೆ ಹಾಕಿ ಆಡಿಸು ಬೇಗ ರಸ ಬರುತ್ತೆ ಬರುತ್ತೆಂದಳು ಅತ್ತಿಗೆ ಎತ್ತೋತಿನ ಒಳಭಾಗ ನಿಕ್ಕುವ ಭಾಗ್ಯ ಸಿಗುತ್ತೆ ಅಂತ ನಾನು ಎಣಿಸಿಯೇ ಇರಲಿಲ್ಲ ಮೊದಲೇ ನನ್ನ ನಾಲಿಗೆ ಸ್ವಲ್ಪ ಉದ್ದ ಜೊಲ್ಲು ಬಿಡುತ್ತ ಒಳಗೆ ಹಾಕಿಬಿಟ್ಟೆ ಅವಳು ಆ ಮುರಳಿಯಂದು ಇನ್ನೂ ಬಿಡಿಸಿದಳು ನಾನು ಅವಳ ಕೈ ತೆಗೆದು ಒಳಗೆ ನುಗ್ಗಿಸಿ ಆಡಿಸುತ್ತಾ ಚೀಪಿ ಚೀಪಿ ಎಳೆಯುತ್ತಿದ್ದಂತೆ ಒಮ್ಮೆಗೆ ರಸ ಬಿಟ್ಟಳು ನಾನು ಹೀರಿ ನುಂಗಿಬಿಟ್ಟೆ ಆಹಾ ಎಂತಹ ರುಚಿ ಒಳ್ಳೆ ಅಮೃತದಂತಿತ್ತು ಆ ಮುರಳಿ ಸಾಕು ಬಿಡು ನನ್ನ ಆಟ ಇಲ್ಲೇ ಮುಗಿದರೆ ನಿನ್ನ ಗೋಟ ಯಾವುದರೊಳಗೆ ನುಗ್ಗಿಸುತ್ತೀಯ ಕೇಳಿದಳು ಅತ್ತಿಗೆ ಮಾತಿಗೆ ತಕ್ಷಣವೇ ಎದ್ದು ನಿಂತೆ ನನ್ನ ಕಣ್ಣುಗಳನ್ನೇ ನೋಡುತ್ತಾ ನನ್ನ ಸಾಮಾನಿನೊಳಗೆ ಅಂದಳು ಅತ್ತಿಗೆ ಅಂತೆ ಅವಳಿಗೆ ನನ್ನ ಮುಖ ನೋಡಿ ಗೊತ್ತಾಯಿತು ನಾನು ನಿಗುರಿದ್ದ ಸಾಮಾನು ಚೀಪಿಸಿಕೊಳ್ಳಲು ಆಸೆ ಪಡುತ್ತಿದ್ದೇನೆ ಅಂತ ಚೀಪಲು ಕಷ್ಟ ಆಗುತ್ತೆ ಕಣು ಕುಳಿತುಕೊಳ್ಳಲು ಆಗಲ್ಲ ಅಂದಳು ಪರವಾಗಿಲ್ಲ ಬಿಡಿ ಅತ್ತಿಗೆ ಅಂತೆ ನನಗೆ ಬೇಜಾರಾಗುವುದು ಬೇಡ ಅಂತ ಅರ್ಧ ಬಗ್ಗೆ ಗೋಟವನ್ನು ಮೇಲಕ್ಕೆ ಮಾಡಿ ಬಾಯೊಳಗೆ ಹಾಕಿಕೊಂಡೇ ಬಿಟ್ಟಳು ಅಬ್ಬ ನನ್ನ ಮೈ ಜುಮ್ಮಂದು ರೋಮಗಳೆಲ್ಲ ಸೆಟೆದು ನಿಂತವು ನಾನು ಅವಳ ತಲೆ ಹಿಡಿದು ಸೊಂಟಾಡಿಸಲು ಶುರು ಮಾಡಿಬಿಟ್ಟೆ ಅತ್ತಿಗೆ ಜಾಸ್ತಿ ಬಗ್ಗಿರಲಿಲ್ಲ ಹಾಗಾಗಿ ಸಾಮಾನಿನ ತುದಿಯನ್ನು ಮಾತ್ರ ಬಾಯಿಯೊಳಗೆ ಹಾಕಿಕೊಂಡು ಒಂದು ನಿಮಿಷ ಮಾತ್ರ ಚೀಪಿ ಕಷ್ಟ ಆಗುತ್ತೆ ಕಣ ಅಂದಳು ಆಗ ನಾನು ಅವಳನ್ನು ತಬ್ಬಿ ಒಂದು ಸಿಹಿ ಚುಂಬನ ಕೊಟ್ಟು ಬೆಳೆತಿರುವ ದೊಡ್ಡ ಮಲೆಯ ಕಪ್ಪು ತೊಟ್ಟಿಗೆ ಬಾಯಿ ಹಾಕಿ ಹಿತವಾಗಿ ಕಚ್ಚಿದೆ ಅವಳು ನನ್ನ ತಲೆ ಬರುತ್ತಾ ನಿಧಾನ ಕಣ ಅಂದಳು ಆಹಾ ಮೊಲೆ ಅಂದರೆ ಮೊಲೆ ಒಳ್ಳೆ ಹತ್ತಿಯಂತೆ ಮೃದುವಾಗಿತ್ತು ಮುರಳಿ ನನ್ನ ತೋತು ನಿನ್ನ ಸಾಮಾನಿನ ಪ್ರವೇಶಕ್ಕಾಗಿ ಮಿಡಿಯುತ್ತಿದೆ ಬೇಗ ಅಂದಳು ಅವಳ ಹೊಟ್ಟೆಯಲ್ಲಿ ಮಗು ಇದ್ದ ಕಾರಣ ನನಗೆ ಭಯ ಆಯಿತು ಹಾಗಾಗಿ ನಾನು ಅಲ್ಲೇ ಕೆಳಗೆ ಮಲಗಿ ಸಾಮಾನನ್ನು ನೆಟ್ಟಗೆ ನಿಲ್ಲಿಸಿ ಬಾರಿ ನನ್ನ ಸಾಮಾನಿನ ತುದಿಯ ಮೇಲೆ ನಿನ್ನ ತೋತು ಇಟ್ಟು ಕುಳಿತುಕೊಂಡೆ ಅತ್ತಿಗೆ ಕಾಲನ್ನು ಆಚೆ ಈಚೆ ಹಾಕಿ ಮೆಲ್ಲಗೆ ಕುಳಿತಳು ಆಹಾ ಹೇಗೆ ಒಳಗೆ ಹೋಯಿತು ಅಂತೀರಾ ನಾನು ಆ ಅತ್ತಿಗೆ ಅಂದೆ ಅವಳು ನನ್ನ ಕಣ್ಣನ್ನೇ ನೋಡುತ್ತಾ ಮೆಲ್ಲಗೆ ಸೊಂಟವನ್ನು ಮೇಲೆ ಕೆಳಗೆ ಮಾಡಲು ಶುರು ಮಾಡಿದಳು ಅತ್ತಿಗೆಯ ಪಿಂಕು ಸಾಮಾನು ನನ್ನ ಗೋಟವನ್ನು ಬಕಪಕ್ಷಿಯಂತೆ ನುಂಗಿಬಿಟ್ಟಿತ್ತು ಮುರುಳಿ ಬಲವಾಗಿ ಹೊಡೆದು ಸುಖ ಕೊಡು ಅಂದಳು ಬೇರೆ ಅತ್ತಿಗೆ ಹೊಟ್ಟೆಯಲ್ಲಿ ಮಗು ಅಲ್ವಾ ನೀವು ಸುಮ್ಮನಿರಿ ನಾನು ಮೆಲ್ಲಗೆ ಶಾರ್ಟ್ ಹೊಡೆಯುತ್ತೇನೆ ಅಂದು ಅವಳನ್ನು ನನ್ನ ಮೈ ಮೇಲೆ ಮಲಗಿಸಿಕೊಂಡು ದಪ್ಪ ಬಂಡೆಯಂತಿರುವ ಬಿಳಿ ಕುಂಡೆಯನ್ನು ಎರಡೂ ಕೈಗಳಿಂದ ಬಾಚಿ ಹಿಡಿದು ನಿಧಾನಕ್ಕೆ ಸೊಂಟ ಮೇಲೆ ಕೆಳಗೆ ಮಾಡಲು ಪ್ರಾರಂಭಿಸಿದೆ ನನ್ನ ಪ್ರತಿ ಹೊಡೆತಕ್ಕೂ ಗಟ್ಟಿ ಬೀಜಗಳು ಅವಳ ಕೊಂಡೆಯ ತೊತ್ತಿಗೆ ತಾಗುವ ತನಕ ಆಳಕ್ಕೆ ನುಗ್ಗಿ ಹೊರಬರುತ್ತಿತ್ತು ಅತ್ತಿಗೆ ಆ ಅಮ್ಮ ಏನು ಇಷ್ಟು ಚೆನ್ನಾಗಿ ಸುಖ ಕೊಡುತ್ತೀಯ ಬಾರಿಸು ಇನ್ನು ಮುಂದೆ ನಾನು ನಿನ್ನ ಅತ್ತಿಗೆ ಅಲ್ಲ ಹೆಂಡತಿ ಕಣು ಅಮ್ಮ ಅಂತ ನಳ್ಳಾಟ ಜಾಸ್ತಿ ಮಾಡಿದಳು ಅತ್ತಿಗೆಯ ಮಾತಿಗೆ ಗೋಟನ್ನುಗ್ಗಿಸಿದ ಎರಡೇ ನಿಮಿಷಕ್ಕೆ ರಸ ಸುರಿಸುವ ಹಂತಕ್ಕೆ ಬಂದುಬಿಟ್ಟೆ ಅತ್ತಿಗೆ ರಸ ಬರುತ್ತಿದೆಯಾ ಕೇಳಿದೆ ಹೂಕಣ ಸ್ವಲ್ಪ ಹೊತ್ತು ಅಷ್ಟೇ ಹಾರುತ್ತೆ ಅಂದಳು ಹೇಗಾದರೂ ಮಾಡಿ ಅವಳು ರಸ ಹಾರಿಸುವ ತನಕ ತಡೆದುಕೊಳ್ಳಬೇಕು ಅಂತ ನಿಧಾನಗತಿಯಲ್ಲಿ ಬಾರಿಸುತ್ತಿದ್ದೆ ಬೀಜಗಳು ಕುಂಡೆಯ ತೋತಿಗೆ ಬಡಿಯುತ್ತಿದ್ದ ಸದ್ದು ಕೇಳಿ ಅತ್ತಿಗೆ ನನಗೆ ಆಗುತ್ತಿಲ್ಲ ಅಮ್ಮ ಅಂದೆ ಆಯಿತು ನನ್ನ ಕತ್ತೆ ಮುಗಿಯಿತು ಅತ್ತಿಗೆ ಆ ರಸ ಬಂತು ಅಂದೆ ಆ ಅಮ್ಮ ನನ್ನದು ಸಹ ಬಂತು ಕಣು ನನ್ನ ತೋತಿನೊಳಕೆ ಹಾರಿಸು ಹೊರತೆಗೆ ಬೇಡ ಅಂದಳು ನಾನು ಬೀಜ ಹೋಗುವ ತನಕ ಆಳಕ್ಕೆ ನುಗ್ಗಿಸಿ ಸರ್ರಂತ ರಸ ಬಿಟ್ಟೆ ಅತ್ತಿಗೆ ಅದೇ ಸಮಯಕ್ಕೆ ತುಟಿಯನ್ನು ಕಚ್ಚಿ ಸ್ವಂಟವನ್ನು ಜೋರಾಗಿ ನಡುಗಿಸುತ್ತಾ ಕಣ್ಣು ಮುಚ್ಚಿದಳು ನನಗೆ ಗೊತ್ತಾಯಿತು ಅವಳು ರಸ ಬಿಟ್ಟಳು ಅಂತ ಇಬ್ಬರ ರಸ ತೋತಿನೊಳಗೆ ಒಟ್ಟಿಗೆ ಸೇರಿತು ಅತ್ತಿಗೆ ಆದರೆ ಏನು ಮಾಡೋದು ಕೇಳಿದೆ ಏನಾಗಲ್ಲ ಕಣು ಅದಕ್ಕೆ ಒಳಕೆ ಹಾರಿಸು ಅಂತ ಹೇಳಿದ್ದು ಅಂದಳು ಆಮೇಲೆ ಅವಳನ್ನು ನಿಲ್ಲಿಸಿ ಅವಳಿಗೆ ಸ್ನಾನ ಮಾಡಿಸಿದೆ ಹೀಗೆ ನನ್ನ ಮತ್ತು ಅತ್ತಿಗೆ ಸಂಬಂಧ ಮುಂದುವರಿಯಿತು ಈಗಲೂ ಸಹ ನನ್ನ ಅತ್ತಿಗೆ ಜೊತೆ ಮಲಗಿ ಅವಳಿಗೆ ಸುಖ ಕೊಡುತ್ತೇನೆ